ಸೋಂಕಿಗೆ ಒಳಗಾಗಿ ಚಿಕಿತ್ಸೆ ಪಡೆಯುತ್ತಿದ್ದ ಒಂದೂವರೆ ವರ್ಷದ ಮಗು ಸೇರಿದಂತೆ ಐವರು ಗುಣಮುಖರಾಗಿ ವಿಜಯಪುರ ಜಿಲ್ಲಾಸ್ಪತ್ರೆಯಿಂದ ಬಿಡುಗಡೆಯಾಗಿ ಮನೆಗೆ ತೆರಳಿದ್ದಾರೆ. ಈ ವೇಳೆ ಜಿಲ್ಲಾಸ್ಪತ್ರೆಯ ಸರ್ಜನ್ ಶರಣಪ್ಪ ಕಟ್ಟಿ, ಡಾಕ್ಟರ್ ಲಕ್ಕಣ್ಣನವರ್, ಡಾಕ್ಟರ್ ಇಂಗಳೆ, ಡಾಕ್ಟರ್ ಎಜೆ ಬಿರಾದಾರ್, ಡಾಕ್ಟರ್ ಶೈಲಶ್ರೀ, ಇನ್ಸ್ಪೆಕ್ಟರ್ ಶಿವಕುಮಾರ್ ಸೇರಿದಂತೆ ಆಸ್ಪತ್ರೆ ಸಿಬ್ಬಂದಿ ಗುಣಮುಖರಾದವರಿಗೆ ಚಪ್ಪಾಳೆ ತಟ್ಟಿ ಬೀಳ್ಕೊಟ್ಟರು. ರೋಗದಿಂದ ಚೇತರಿಸಿಕೊಂಡ ವ್ಯಕ್ತಿಯೊಬ್ಬರು ಪ್ರತಿಕ್ರಿಯಿಸಿ, ಸೋಂಕು ತಗುಲಿದಾಗ ಸಹಜವಾಗಿ ವಿಚಲಿತನಾಗಿದ್ದು ಅಂತಹ ಸಮಯದಲ್ಲಿ ಆಸ್ಪತ್ರೆ ವೈದ್ಯರು ಸಿಬ್ಬಂದಿ ಮಾನಸಿಕ ಧೈರ್ಯ ತುಂಬಿದರು, ಇದರಿಂದ ಗುಣಮುಖರಾಗಲು ಸಹಾಯಕಾರಿಯಾಯಿತು ಎಂದು ಹೇಳಿದರು. ಅದು ಸಕಾರಾತ್ಮಕವಾಗಿ ಪಾಸಿಟಿವ್ ಆಗಿ ವರದಿ ಬಂದಾಗ ನಾನು ತುಂಬಾ ಗಾಬರಿಯಾಗಿದ್ದೆ, ತುಂಬಾ ವಿಚಲಿತನಾಗಿದ್ದೆ. ವೈದ್ಯರು ಮನೋವೈಜ್ಞಾನಿಕವಾಗಿ ಹಾಗೂ ನನ್ನನ್ನು ಸದೃಢ ಮಾಡಿದರು ಮತ್ತು ಉತ್ತಮವಾಗಿ ಚಿಕಿತ್ಸೆ ಕೊಡುವುದರ ಮೂಲಕ ನಾನು ಈಗ ಗುಣಮುಖನಾಗಿದ್ದೇನೆ. ಜಿಲ್ಲಾ ಆರೋಗ್ಯ ಇಲಾಖೆ ಹಾಗೂ ಎಲ್ಲ ಆರೋಗ್ಯ ಸಿಬ್ಬಂದಿಗಳಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.